ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ಐ ಹೋಪ್ ಯು ಆಲ್ ಗುಡ್. ಇವತ್ತು ಕೊನೆಯ ಶ್ರಾವಣ ಶನಿವಾರ, ಹಾಗೆ ನವಮಿ ಕೂಡ ಇತ್ತು. ಅಷ್ಟಮಿ ದಿನ ಸುಮಾರು ಜನ ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡ್ತಾರೆ, ಆದರೆ ನಮಗೆ ಕೊನೆ ಶ್ರಾವಣ ಶನಿವಾರ ಜೊತೆಗೆ ನವಮಿ ಎರಡೂ ಒಟ್ಟಿಗೆ ಇದ್ದಿದ್ದು ನಮಗೆ ಏನು ಕೃಷ್ಣನ್ನ ನಾರಾಯಣನ ಒಟ್ಟಿಗೆ ಪೂಜೆ ಮಾಡೋದಕ್ಕೆ ಇದೊಂದು ಸಂದರ್ಭ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ನವಮಿ ದಿನ ಅಂದರೆ ಶನಿವಾರದ ದಿನ, ಕೊನೆ ಶ್ರಾವಣ ಶನಿವಾರ ದಿನ ಪೂಜೆ ಮಾಡಿದ್ವಿ. ಅಷ್ಟು ಗ್ರ್ಯಾಂಡಾಗೇನು ಮಾಡಿಲ್ಲ, ಆದರೂ ಮನೆಯವರೆಲ್ಲರೂ ಬ್ಯುಸಿ ಇದ್ದರೂ ಕೂಡ ಈ ಮಧ್ಯದಲ್ಲಿ ಈ ಹಬ್ಬ ಹರಿದಿನಗಳನ್ನು ನಮ್ಮ ಕೈಲಿ ಎಷ್ಟು ಮಟ್ಟಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಮಟ್ಟಕ್ಕೆ ನಾವು ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಇವತ್ತಿನ ದಿನ ನಾವು ನಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತೀವಿ, ನಾನು ಹೇಗೆ ದೇವರಿಗೆ ನೈವೇದ್ಯಗಳನ್ನ ಮಾಡಿದೆ, ಹಾಗೆ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ದಿನ ನಮಗೆ ಶನಿವಾರ ಕೂಡ ಇದ್ದಿದ್ದರಿಂದ ಒಂದು ನಾರಾಯಣನಿಗೂ ಪೂಜೆ ಮಾಡಬೇಕು, ಹಾಗೆ ಕೃಷ್ಣ ಎರಡೂ ಒಬ್ಬರೇ ಆಗಿರೋದ್ರಿಂದ ತುಂಬ ಶ್ರೇಷ್ಠವಾದ ದಿನ, ನಾವೆಲ್ಲರೂ ಒಟ್ಟಿಗೆ ಪೂಜೆ ಮಾಡಬೇಕು ಅನ್ನೋದೊಂದೇ ನನಗೆ ಉದ್ದೇಶ ಆಗಿತ್ತು. ಸೊ ಬೆಳಗ್ಗೆನೇ ಮಕ್ಕಳಿಗೆ ಕಾಲೇಜ್ ಇತ್ತು, ಮನೆಯವ್ರಿಗೆ ಕೆಲಸ ಇತ್ತು, ಅವರೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಸಾಯಂಕಾಲ ನಿಧಾನವಾಗಿ ಪೂಜೆ ಮಾಡೋಣ ಅಂತ ಹೇಳಿ ಅವ್ರನ್ನೆಲ್ಲ ಫಸ್ಟು ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ರು. ಅಷ್ಟರಲ್ಲಿ ನಾನು ಬೆಳಗಿನ ಕೆಲಸ, ಎಲ್ಲರ ಮನೇಲೂ ಇದ್ದಿದ್ದೆ ಅಲ್ವಾ, ಯಾವುದೇ ಹಬ್ಬ ಇರಲಿ ಬೆಳಗ್ಗೆ ಕ್ಲೀನಿಂಗ್ ಕೆಲಸ ಮನೆ ಕೆಲಸ ಆಗಲೇಬೇಕಾಗತ್ತೆ. ಅದೇನೇ ಹಬ್ಬ ಆದರೂ ಎಷ್ಟೇ ನಾವು ಹಿಂದಿನ ದಿನ ಪ್ರಿಪ್ರೇಷನ್ ಮಾಡಿಕೊಂಡ್ರು ಬೆಳಗ್ಗೆ ಕ್ಲೀನಿಂಗ್ ಕೆಲಸ ಇದ್ದೇ ಇರುತ್ತೆ. ಅದನ್ನೇ ನಾನು ಬೆಳಗ್ಗೆ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ತೊಳೆದಿಡೋವಂಥ ಪಾತ್ರೆಗಳನ್ನೆಲ್ಲ ಒಣಗಿದಾದ್ಮೇಲೆ ಅದನ್ನೆಲ್ಲ ಅರೇಂಜ್ ಮಾಡಿಟ್ಟು ಒಂದು ಕಡೆ ಅನ್ನಕ್ಕಿಟ್ಟು ಮತ್ತೊಂದು ಕಡೆ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ನಾನು ಹೊರಗಡೆ ಹೋಗ್ತಿದ್ದೀನಿ. ಮೇ ಬಿ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ರೇಡಿಯೋ ಶಬ್ದ ಕೇಳಿಸ್ತಿರುತ್ತೆ, ಅದು ನನ್ನ ಅಭ್ಯಾಸ. ಬೆಳಗ್ಗೆ ಎದ್ದ ಕೂಡಲೇ ರೇಡಿಯೋ ಕೇಳಿಸ್ಕೊತಾ ಮನೆ ಕೆಲಸ ಮಾಡ್ತಾಯಿರ್ತೀನಿ. ಬೆಳಗ್ಗೆ 5 to 7ವರೆಗೂ ಡಿವೋಷ್ನಲ್ ಸಾಂಗ್ಸ್, ದೇವ್ರ ನಾಮಗಳು ಬರ್ತಾಯಿರುತ್ತೆ, ನನಗೆ ಅದನ್ನು ಕೇಳಿಸ್ಕೊತಾ ಕೆಲಸ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಇನ್ನು ಸ್ವಲ್ಪ ಕತ್ಲಿದ್ದಿದ್ದರಿಂದ ಲೈಟ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಏನಂದರೆ ಇದು ಆಟೋಮೆಟಿಕ್ ಆನ್ ಆಗುತ್ತೆ, ಅದಾಗದೇನೆ ಟ್ಯಾಂಕ್ಗೆ ನೀರು ತುಂಬ್ಕೊಳ್ಳೋವಂಥದ್ದು ಇದು ಮೋಟರ್, ಅದಾಗದೇ ಆನ್ ಆಗುತ್ತೆ. ಬಟ್ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಕೆಲವು ಸತಿ ಸ್ವಲ್ಪ ನೀರು ಕಮ್ಮಿ ಆಗಿತ್ತು ಅಂದರೆ ನಾನೇ ಮೋಟರ್ ಆನ್ ಮಾಡಿ ನೀರು ತುಂಬಿಸಿರ್ತೀನಿ. ಇವಳೊಂದು ಸತಿ ಹಾಯ್ ಹೇಳಿಬಿಟ್ಟು ಮಾತಾಡಿಸ್ಬಿಟ್ಟು ನಾನು ಮುಂದಿನ ಕೆಲಸ ಮಾಡ್ಕೋತೀನಿ. ಇಲ್ಲಾಂದರೆ ಅವಳೊಂಥರ ಕೊರಗ್ತಾ ಕೂತಿರ್ತಾಳೆ ಮಾತಾಡಿಸ್ಲಿಲ್ಲ ಅಂತಂದರೆ. ಸೊ ನೋಡಿ, 5:45 ಆಗಿದೆ, ಸ್ವಲ್ಪ ಬೆಳಕು ಬೇಗನೆ ಆಗಿದೆ ಇವತ್ತು ಅಂತ ಅಂದ್ಕೋತೀನಿ. ಹೊರಗಡೆಗೆ ಹೂವಿನ ಗಿಡಗಳು ಬೆಳೆಸಿದ್ರು ಕೂಡ ನಮಗೆ ಹೂ ಸಿಗೋದು ತುಂಬ ಕಡಿಮೆ, ಯಾಕಂದರೆ ಒಂದು ಹೊರಗಡೆ ರೋಡಲ್ಲಿ ಹೋಗೋವಂಥವರೇ ಸುಮಾರು ಜನ ಕಿತ್ಕೊಂಡು ಹೊರಟೋಗ್ತಾರೆ. ಹಾಗಾಗಿ ಮತ್ತಿನ್ನೊಂದು ಏನಂದರೆ ಹಸುಗಳು, ತುಂಬ ಹಸುಗಳ ಕಾಟ ಇಲ್ಲಿ, ಎಲ್ಲ ಬಂದು ತಿನ್ಕೊಂಡು ಹೊರಟೋಗುತ್ತೆ. ಅದಕ್ಕೋಸ್ಕರ ನಾನು ಟೆರೆಸ್ ಮೇಲೇನೋ ಹೂವಿನ ಗಿಡಗಳನ್ನ ಸಾಕಷ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಪೂಜೆಗಾಗುವಷ್ಟು ಹೂ ನಮಗೆ ಟೆರೆಸಲ್ಲೇ ಸಿಗುತ್ತೆ, ಬೈ ಚಾನ್ಸ್ ಉಳ್ಕೊಂಡಿದ್ದು ಮಾತ್ರ ನನಗೆ ಇಲ್ಲಿ ಹೊರಗಡೆ ಸಿಗುತ್ತೆ ಅಷ್ಟೇ. ಸೊ ಹಾಗಾಗಿ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಬೇಗ ಬೇಗ. ಆಲ್ರೆಡಿ ಇಲ್ಲಿ ಮಕ್ಕಳು ಸ್ನಾನಕ್ಕೆ ಹೋಗಿದ್ದಾರೆ, ನಾನು ರೈಸ್ಗೆ ಇಟ್ಬಿಟ್ಟು ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ಬಂದು ಪಾರ್ಕಿಂಗ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಯಾತಕ್ಕೆ ಸ್ನೂಫಿನ ಕಟ್ ಹಾಕ್ತಾ ಇದ್ದೀರಾ ಬಿಟ್ಬಿಡಿ ಅಂತ. ನೋಡಿ, ಇದೇ ರೀಸನ್ನಿಂದಾಗಿ ಒಂದು ಅವಳಿಗೆ ಫರ್ ತುಂಬ ಬೀಳುತ್ತೆ, ಹಾಗೆ ಇನ್ನೊಂದು ಕೆಟ್ಟ ಅಭ್ಯಾಸ ಏನಂದರೆ ಅವಳು ಸಿಕ್ಕಿದ್ದನ್ನೆಲ್ಲ ಕಚ್ತಾ ಇದ್ದಾಳೆ, ಏನು ಸಿಕ್ಕಿದ್ರು ಎಲ್ಲ ಕಚ್ಚಿ ಕಚ್ಚಿ ಪೀಸ್ ಪೀಸ್ ಮಾಡಿ ಹಾಕ್ತಾಳೆ. ಸುಮಾರು ಮಕ್ಕಳದ್ದು ಶೂಸ್ ಮತ್ತು ಮನೆಗೆ ಯಾರೇ ಬಂದರೂ ಎಲ್ಲರದ್ದು ಚಪ್ಪಲ್ಲಾಗಲಿ ಶೂಸ್ ಆಗಲಿ ಕಚ್ಚಿ ಕಚ್ಚಿ ಹಾಕ್ತಾಳೆ. ಎಷ್ಟೇ ನಾವು ಮೇಲೆ ಎತ್ತಿಟ್ಟು ಅವಾಯ್ಡ್ ಮಾಡಿದ್ರೂ ಹೇಗಾದರೂ ಮಾಡಿ ಅದನ್ನು ತೊಗೊಂಡು ಕಚ್ಚೋವರೆಗೂ ಬಿಡೋದಿಲ್ಲ. ಹಾಗಾಗಿ ಅವಳನ್ನ ಕಟ್ತಾ ಇದ್ದೀವಿ ಅಷ್ಟೇ, ಇಲ್ಲಾಂದರೆ ಬಾಕಿ ಟೈಮಲ್ಲೆಲ್ಲ ಬಿಟ್ಟು ಆಟ ಆಡಿಸೋದು ಟೆರೆಸ್ಗೆ ಕರ್ಕೊಂಡು ಹೋಗೋದೆಲ್ಲ ಮಾಡ್ತಿರ್ತೀವಿ. ಸೊ ನಿಮಗೆ ನೋಡಿದಾಗೆಲ್ಲ ನೀವು ನಮಗೆ ಕಟ್ಟಿರ್ತೀವಿ ಅಂತ ನಿಮಗೆ ಮೇ ಬಿ ಅನಿಸುತ್ತೆ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಆ ಕಡೆ ಈ ಕಡೆ ವಾಕಿಂಗ್ ಮಾಡ್ತಾ ಇದ್ದಾಳೆ ನನ್ನ ಜೊತೆನೆ. ಹೊರಗಡೆ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬಂದ ಅವಳನ್ನ ಇಲ್ಲಿ ಕಟ್ಬಿಟ್ಟು ನಾನು ಬಾಗಿಲು ನೀರು ಹಾಕಿ ರಂಗೋಲಿ ಹಾಕಿ ಮೇಲೆ ಹೋಗ್ತೀನಿ. ಒಂದು ಸೈಡ್ ಅನ್ನಕ್ಕೆ ಇಟ್ಬಿಟ್ಟು ಬಂದಿದ್ದೆ, ಆಲ್ರೆಡಿ ನಾನು ಹೋಗೋಷ್ಟೊತ್ತಿಗೆ ಅನ್ನ ಆಗಿರುತ್ತೆ, ಸಿಮ್ಮಲ್ಲಿ ಇಟ್ಬಿಟ್ಟು ಬಂದಿರೋದ್ರಿಂದ ಬೇಗ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ನಡಿ ಒಳಗಡೆ ಕಮ್ ಕಮ್. ನಾನು ಈ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ನ್ಯೂಸ್ ಪೇಪರ್ ಅವ್ರು ಬರ್ತಾರೆ, ಪೇಪರ್ ಕೊಟ್ಬಿಟ್ಟು ಹೋಗ್ತಾರೆ, ಪೇಪರ್ ಹೂ ಎಲ್ಲ ತೊಗೊಂಡು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗ್ತೀನಿ. ಸ್ಟೇರ್ಸ್ ಎಲ್ಲ ಆಮೇಲೆ ಮೇಡ್ ಬಂದು ಒರೆಸ್ತಾಳೆ, ನಾನು ಸ್ಟೇರ್ಸ್ ಒರ್ಸೋಕೆ ಹೋಗೋದಿಲ್ಲ. ನೋಡಿ, ಬರೋಷ್ಟೊತ್ತಿಗೆ ಅನ್ನ ರೆಡಿ ಆಗಿದೆ, ಹಾಲು ಕಾಯ್ದಿದೆ, ಪರ್ಫೆಕ್ಟಾಗಿ ರೈಸ್ ಆಗಿದೆ. ನಮಗೆ ಗೊತ್ತಿರುತ್ತಲ್ವಾ, ಅನ್ನಕ್ಕಿಟ್ಟಮೇಲೆ ಇಷ್ಟು ಟೈಮಲ್ಲಿ ನೀನು ಅನ್ನ ಆಗುತ್ತೆ, ಅಷ್ಟರಲ್ಲಿ ನಾವು ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಅನ್ನೋದೊಂದು ಪ್ಲ್ಯಾನ್ ಮಾಡ್ಕೋತೀವಲ್ಲ ನಾವೆಲ್ಲ ಹೆಂಗಸರು. ಹಾಗಾಗಿ ನನಗೆ ಮೇಲೆ ಹತ್ತಿ ಇಳಿದು ಮಾಡೋ ತುಂಬ ಲೇಟಾಗುತ್ತೆ ಅನ್ನೋಕ್ಕೋಸ್ಕರ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದೆ. ಇದು ನಿನ್ನೆ ನಾನು ಹೊರಗಡೆಯಿಂದ ಕಿತ್ಕೊಂಬಂದು ಮಗು ಇಟ್ಟಿದ್ರಿಂದ ಪೂಜೆಗೆ ಬೇಕಾಗುತ್ತೆ ಅಂತ, ಇಷ್ಟನ್ನು ನನಗೆ ಉಳಿಸ್ಕೊಳ್ಳೋಕೆ ಸಾಧ್ಯ ಆಯಿತು, ಇಲ್ಲಾಂದರೆ ಬೇರೆಯವ್ರು ಯಾರು ಕಿತ್ಕೊಂಡು ಹೋಗಿರ್ತಿದ್ರು. ಅಷ್ಟರಲ್ಲಿ ಹರ್ಷಿತ್ ಮತ್ತು ನಮ್ಮನೆಯವರಿಬ್ಬರು ಎದ್ದು ಬಂದು ಪೇಪರ್ ಓದ್ತಾ ಇದ್ದಾರೆ. ಅವರಿಬ್ಬರಿಗೂ ನಮ್ಮದು ಹರ್ಷಿತ್ಗೆ ಮತ್ತು ಹಾಲು, ಹಾಗೆ ನಮ್ಮನೆಯವ್ರಿಗೆ ಬಿಸಿನೀರು ಮತ್ತು ಟೀ ರೆಡಿ ಮಾಡ್ತಾ ಇದ್ದೀನಿ. ಅವರಿಗೆ ಕೊಡೋ ಅಷ್ಟರಲ್ಲಿ ಪ್ರಿಯಾ ಕೂಡ ರೆಡಿಯಾಗಿ ಬರ್ತಾಳೆ, ಅವಳಿಗೂ ಬ್ರೇಕ್ಫಾಸ್ಟ್ ಬಾಕ್ಸ್ ರೆಡಿ ಮಾಡ್ಕೋಬೇಕು.
ರೈಸ್ ಆಲ್ರೆಡಿ ಮಾಡಿಟ್ಬಿಟ್ಟಿದ್ನಲ್ಲ, ಹಾಗಾಗಿ ಬೇಗ ಇಮಿಡಿಯೇಟಾಗಿ ಪುಳಿಯೋಗರೆ ಗೊಜ್ಜು ಮಾಡಿಟ್ಟೆ. ಇದು ಇನ್ಸ್ಟಂಟ್ ಪೌಡರ್ ಮಾಡಿದ್ದು, ನಾನೇನು ಸಪ್ರೇಟಾಗಿ ಪೌಡರೆಲ್ಲ ಮಾಡಲಿಲ್ಲ, ಇನ್ಸ್ಟಂಟ್ ಪೌಡರ್ ತೊಗೊಂಡು ಬಂದಿದ್ದೆ, ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ ಅಷ್ಟೇ. ನನಗೆ ಸಕ್ಕರೆ ಹಾಕ್ಕೊಂಡು ಟೀ ಕುಡಿಯೋ ಅಭ್ಯಾಸ ಇದೆ. ನಮ್ಮನೆಯವ್ರಿಗೆ ಶುಗರ್ ಫ್ರೀ ಪಿಲೆಟ್ಸ್ ಹಾಕ್ತೀನಿ, ಒಂದು ಪಿಲೆಟ್ ಹಾಕ್ಕೊಂಡು ಸಾಕು ನಮಗೆ, ಒಂದು ಹಾಫ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡಷ್ಟು ಟೇಸ್ಟ್ ಇರುತ್ತೆ ನೋಡಿ. ಒಂದು ಸಣ್ಣ ಸಣ್ಣ ಟ್ಯಾಬ್ಲೆಟ್ಸ್ ಇದ್ದಂಗೆ ಇರುತ್ತೆ ಅಷ್ಟೇ. ಶುಗರ್ ಫ್ರೀ ಟ್ಯಾಬ್ಲೆಟ್ಸ್ ಅಂತ ಪಿಲೆಟ್ಸ್ ಅಂತ ಸಿಗುತ್ತೆ ನಿಮಗೆ, ಜ್ಯೂಸ್ಗೆ, ಪಾಯಸಕ್ಕೆ, ಎಲ್ಲದಕ್ಕೂ ಹಾಕ್ಕೋಬೋದು. ಯಾರಿಗೆ ಶುಗರ್ ಕಂಪ್ಲೇಂಟ್ಸ್ ಇರುತ್ತೆ ಅವ್ರು ಇದನ್ನು ಉಪಯೋಗಿಸ್ಕೋಬಹುದು. ಇವರೆಲ್ಲ ಹೊರಟಾದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಒನ್ ರೌಂಡ್ ಸ್ವಲ್ಪ ಪೂಜೆಗೆ ಮುಗಿಸ್ಕೊಂಡು ಬಂದಾಗಿದೆ. ನಾನು ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿಲ್ಲ, ಅಡುಗೆ ಆಗಿಲ್ಲ, ನಂದು ಇವತ್ತು ಫಾಸ್ಟಿಂಗ್ ಕೂಡ ಇದ್ದಿದ್ದರಿಂದ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹಾಗಾಗಿ ಟೀ ಮಾತ್ರ ಕುಡಿತಿರ್ತೀನಿ. ಅದಕ್ಕೂ ಅದು ಕುಡಿಲಿಲ್ಲ ಅಂದರೆ ಸುಸ್ತಾಗ್ಬಿಡುತ್ತೆ ಅಂತ ಟೀ ಕುಡಿದು ಕೆಲಸ ಮಾಡ್ತಾ ಇದ್ದೆ. ಕೃಷ್ಣಂಗೆ ಹಾಲು, ಬೆಣ್ಣೆ, ತುಪ್ಪ, ಮೊಸರು ಎಲ್ಲನೂ ತುಂಬ ಇಷ್ಟ. ಸ್ನ್ಯಾಕ್ಸ್ ನಾವು ಎಷ್ಟು ವಿಧವಾಗಿ ಬೇಕಾದ್ರೆ ಮಾಡಿಡ್ಬೋದು. ಹಾಗೆ ಇವತ್ತು ತುಪ್ಪ, ಹಾಲು, ಹಾಲಿನ ಪುಡಿ ಇದನ್ನೆಲ್ಲ ಬಳಸ್ಕೊಂಡು ಒಂದು ಬರ್ಫಿ ಮಾಡ್ತಾ ಇದ್ದೀನಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ. ಹಾಗೆ ಸಾಂಬಾರಾಗಿತ್ತು, ರೈಸಿಗೂ ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಟ್ಟಿದೆ ಬೆಳಗ್ಗೆ. ಮಿಲ್ಕ್ ಬರ್ಫಿ ಅಥವಾ ಮಿಲ್ಕ್ ಪೌಡರ್ ಬರ್ಫಿ ಇದೆ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನೀವು ಬೇಕಾರ ಹಾಕ್ಕೋಬೋದು, ಇಲ್ಲಾಂದರೆ ಬರೀ ಹೀಗೇ ಕೂಡ ಮಾಡ್ಕೋಬೋದು. ಸ್ವಲ್ಪ ಡ್ರೈ ಫ್ರೂಟ್ಸ್ನ ಫಸ್ಟು ಒಂದು ಚೂರು ಬಿಸಿ ಮಾಡಿಕೊಂಡ್ರೆ ಅದು ಏನು ಪುಡಿ ಮಾಡಿದಾಗ ನಮಗೆ ಕ್ರಂಚಿನೆಸ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ ಅನ್ನೋಕ್ಕೋಸ್ಕರ ಸ್ವಲ್ಪ ಮೊದಲು ಡ್ರೈ ರೋಸ್ಟ್ ಮಾಡಿಕೊಂಡೆ. ಎರಡೂವರೆ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಇದಕ್ಕೆ ಒಂದು ಗ್ಲಾಸಷ್ಟು ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿದ ಕೂಡಲೇ ಹಾಲು ಬಿಸಿಯಾಗಕ್ಕೆ ಮುಂಚೆನೇ ನಾವು ಮಿಲ್ಕ್ ಪೌಡರ್ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು. ಹಾಲು ಬಿಸಿ ಆಗಿಬಿಟ್ರೆ ಗಂಟಾಗೋಂಥ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ತಕ್ಷಣ ಅದು ಹಾಲು ಹಾಕಿದ ತಕ್ಷಣನೇ ಮಿಕ್ಸ್ ಮಾಡ್ಕೋಬೇಕು. ಮಿಲ್ಕ್ ಪೌಡರ್ ಹಾಕಿಬಿಟ್ಟು ಗಂಟಾಗೋದಕ್ಕೆ ಮುಂಚೆನೇ ಚೆನ್ನಾಗಿ ಇದನ್ನು ತಿರುಗಿಸ್ಕೋತಾ ಇರಬೇಕಾಗತ್ತೆ. ಬರ್ಫಿ ಮಾಡುವಾಗ ಅಥವಾ ಹಲ್ವಾ ಮಾಡುವಾಗ ನಾವು ಯಾವುದೇ ಕಾರಣಕ್ಕೂ ಕೈ ಹಿಡಿದು ತಿರುಗಿಸ್ತಾ ಇರಬೇಕು, ಹಾಗೆ ಸ್ಟವ್ ಮುಂದೆನೇ ನಿಂತ್ಕೊಂಡು ಮಾಡಬೇಕಾಗತ್ತೆ. ಇದು ಗಟ್ಟಿ ಆಗೋವರೆಗೂ ಹೀಗೆ ತಿರುಗಿಸ್ಕೋತಾ ಇರಬೇಕಾಗತ್ತೆ. ನೀವು ತೊಗೊಳ್ಳೋಂಥ ಮಿಲ್ಕ್ ಪೌಡರ್ ಸಪ್ಪೆ ಇತ್ತು ಅಂತಂದರೆ ನೀವು ಸಕ್ಕರೆ ಕಮ್ಮಿ ಮಾಡ್ಕೊಳ್ಳಿ. ಕೆಲವು ಸತಿ ಮಿಲ್ಕ್ ಪೌಡ್ರಲ್ಲಿ ಶುಗರ್ ಇರುತ್ತೆ, ಕೆಲವು ಮಿಲ್ಕ್ ಪೌಡ್ರ್ ಸ್ವೀಟ್ನೆಸ್ ಇರುತ್ತೆ, ಅಂಥದಕ್ಕೆ ಸಕ್ಕರೆ ಕಮ್ಮಿ ಹಾಕ್ಕೋಬೇಕು. ನಾನು ಫಸ್ಟು ಇದು ಸಪ್ಪೆ ಅಂದ್ಕೊಂಡೆ, ನಾನು ಇದಕ್ಕೆ 1 ಕಪ್ ಮಿಲ್ಕ್ ಪೌಡರ್ಗೆ 3/4 ಕಪ್ ಸಕ್ಕರೆ ಪುಡಿ ಮಾಡಿಟ್ಕೊಂಡೆ ಏಲಕ್ಕಿ ಹಾಕಿ. ಆದರೆ ಇದು ಸ್ವೀಟ್ ಇತ್ತಿದ್ದರಿಂದ ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡಿದ್ದೀನಿ ಸಕ್ಕರೆ, ಇನ್ನೂ ಸ್ವಲ್ಪ ಉಳಿದಿದೆ. ನೀವು ನೋಡಿಕೊಂಡು ಮೆಜರ್ಮೆಂಟ್ ನೋಡಿಕೊಂಡು ನೀವು ಹಾಕ್ಕೋಬೋದು. ನಾನು ಯಾವುದೇ ಮೆಜರ್ಮೆಂಟ್ ಮಾಡೋದಿಲ್ಲ, ಅಳತೆ ನನ್ನ ಕಣ್ಣಳತೆಯಿಂದನೇ ನಾನು ಎಲ್ಲ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಯಾವುದೇ ಮೆಜರ್ಮೆಂಟ್ ಹೇಳೋಕ್ಕಾಗ್ತಿಲ್ಲ. ಇದು ತಳ ಬಿಡೋವರೆಗೂ ನೀಟಾಗಿ ಇದನ್ನು ತಿರುಗಿಸ್ಕೊತಾ ಇರಬೇಕಾಗುತ್ತೆ ಹೀಗೇ. ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ನಿಮಗೆ ಬರ್ಫಿ ಮಾಡಬೇಕಂದ್ರೆ ಎಷ್ಟು ಗಟ್ಟಿ ಬೇಕು ಅಂತ ನೋಡಿಕೊಂಡು ಹೀಗೆ ತಿರುಗಿಸ್ತಾ ಅದು ಪ್ಯಾನ್ ನೀಟಾಗಿ ಎದ್ದು ಬಂದುಬಿಡುತ್ತೆ ಹಾಗೆ ನಮ್ಮ ಮೇಲಕ್ಕೆ. ಅಲ್ಲಿವರೆಗೂ ನಾವು ಗಟ್ಟಿಯಾಗೋವರೆಗೂ ಇದನ್ನು ತಿರುಗಿಸ್ಕೊತಾ ಇರಬೇಕು. ಇಷ್ಟು ಗಟ್ಟಿ ಆಗಿದೆ ಅಂತ ಗೊತ್ತಾದ ತಕ್ಷಣ ನಾವು ಒಂದು ತಟ್ಟೆಗೆ ಅಥವಾ ಯಾವುದಾದ್ರು ಒಂದು ನೀಟಾಗಿರುವಂಥ ಬಾಕ್ಸ್ ಥರದ್ದು ಇದ್ದರೂ ಇನ್ನೂ ಬೆಟರ್, ಬರ್ಫಿ ನೀಟಾಗಿ ಕಟ್ಟಾಗುತ್ತೆ, ಶೇಪ್ ಚೆನ್ನಾಗಿ ಬರುತ್ತೆ. ಸೊ ನಾನು ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಚಿಟ್ಟು ಅದರ ಮೇಲೆ ಇದನ್ನು ಹಾಕಿ ನೀಟಾಗಿ ಫ್ಲ್ಯಾಟ್ ಮಾಡ್ಕೋತೀನಿ. ಬೇಕ್ರಿನಲ್ಲೆಲ್ಲ ನಾವೇನು ದೂದ್ ಪೇಡ ತಿಂತೀವಿ ಅದೇ ಥರ ಟೇಸ್ಟ್ ಇರುತ್ತೆ. ಬೇಕಾದ್ರೆ ಡ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ನೀವು ಬೇಕಾರ ಹಾಕ್ಕೋಬೋದು ಅಥವಾ ಹೀಗೆ ಕೂಡ ತಿನ್ಬೋದು. ಸಿಲ್ವರ್ ಫಾಯಿಲ್ ಸಿಗುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ಸಿಲ್ವರ್ ಫಾಯಿಲ್ ಹಾಕ್ಬೋದು, ಸಿಲ್ವರ್ ಪೇಪರ್ ಏನು ಸಿಗುತ್ತೆ ಸ್ವೀಟ್ಗೆಲ್ಲ ಹಾಕುವಂಥದ್ದು, ಸಿಲ್ವರ್ ಪೇಪರ್ ಹಾಕಿದ್ರು ಅದೊಂದು ಚೆನ್ನಾಗೇ ಇರುತ್ತೆ. ಹಾಕ್ಬಿಟ್ಟು ನೀಟಾಗಿ ಇದನ್ನು ಸೆಟ್ ಮಾಡಿ ಇಟ್ಬಿಟ್ರೆ ಒನ್ ಹಾರ್ ಅಟ್ಲೀಸ್ಟ್ ಇದು ಆರಬೇಕು ಚೆನ್ನಾಗಿ, ಆಗ ನೀಟಾಗಿ ಬರ್ಫಿ ಥರ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಕೃಷ್ಣನಿಗೆ ಫೇವ್ರೆಟ್ ಆಗಿರೋ ಎಲ್ಲ ತಿಂಡಿಗಳಲ್ಲಿ ಮುಖ್ಯವಾಗಿ ತುಂಬ ಇಷ್ಟಪಡುವಂಥದ್ದು ಅಂದರೆ ಅವಲಕ್ಕಿ. ಅವಲಕ್ಕಿ ಅಂದರೆ ತುಂಬ ಇಷ್ಟ ಕೃಷ್ಣನಿಗೆ ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ. ಅವಲಕ್ಕಿಯಿಂದ ಸಾಕಷ್ಟು ವೆರೈಟೀಸಲ್ಲಿ ತಿಂಡಿಗಳನ್ನ ಮಾಡ್ಬೋದು. ಈಗ ಬೇಗ ಬೇಗ ಆಗುವಂಥ ತಿಂಡಿಗಳನ್ನ ಮಾತ್ರ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ನೆನೆಸಿಟ್ಕೊಂಡಿರುವಂಥ ಅವಲಕ್ಕಿ, ಅದಕ್ಕೆ ಸ್ವಲ್ಪ ನೈವೇದ್ಯಕ್ಕೆ ಮಾಡೋಕ್ಕೂ ಆಗುತ್ತೆ, ಆಮೇಲೆ ನಮಗೂ ಪ್ರಸಾದದ ಥರ ತೊಗೋಬೋದಲ್ವಾ. ಅದಕ್ಕೋಸ್ಕರ ನೆನೆಸಿರೋ ಅವಲಕ್ಕಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಹೀಗೆ ದೇವ್ರ ಮುಂದೆ ಇಡ್ತೀನಿ.
ಶ್ರಾವಣ ಶನಿವಾರ ಆದ್ದರಿಂದ ಕೆಲವು ಕಡೆ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ, ಹಳ್ಳಿಗಳ ಕಡೆ ಎಲ್ಲ ಶ್ರಾವಣ ಶನಿವಾರ ಅಂದರೆ ತುಂಬ ಇನ್ನು ದಾಸಪ್ಪನ್ನೆಲ್ಲ ಕರೆಸಿ ಪೂಜೆ ಎಲ್ಲ ಮಾಡ್ತಾರೆ. ಬಟ್ ನಮಗಿಲ್ಲಿ ಸಿಟಿನಲ್ಲಿ ಅದೆಲ್ಲ ಅವಕಾಶಗಳಿಲ್ಲ, ಹಾಗೆ ಯಾರಿಗೂ ಪುರ್ಸೊತ್ತು ಕೂಡ ಇಲ್ಲ. ನಮ್ಮ ಕೈಲಾದಷ್ಟು, ನಾನು ಫಸ್ಟೇ ಹೇಳಿದಾಗೆ, ನಮ್ಮ ಕೈಲಾದಷ್ಟು ಮಾಡೋಕ್ಕೆ ಸಾಧ್ಯ ಮಾಡ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದೀವಿ. ಶ್ರಾವಣ ಶನಿವಾರ ಅಂದ್ರೇ ಬೇರೆಯವ್ರ ಮನೆಗೆಲ್ಲ ಹೋಗಿ ಗೋವಿಂದನ ಕೂಗಿ ಅಕ್ಕಿ ತೊಗೊಂಡು ಬಂದು ಅದರಿಂದ ಅಡುಗೆ ಮಾಡಿ ಊಟಕ್ಕೆ ಹಾಕಿ ಊರವ್ರಿಗೆಲ್ಲ ಕರೆದು ಊಟಕ್ಕೆ ಹಾಕೋ ಅಷ್ಟು ದೊಡ್ಡ ದೊಡ್ಡದಾಗೆಲ್ಲ ಮಾಡ್ತಾರೆ. ಮಾವಿನ ಮನೆ ಪದ್ಧತಿ ಹಾಗೇ ಇದೆ. ಬಟ್ ನಮಗಿಲ್ಲಿ ಸಿಟಿನಲ್ಲಿ ಅದೆಲ್ಲ ಅವಕಾಶ ಇಲ್ಲದಿರೋ ಕಾರಣ ಮನೆ ಮಟ್ಟಕ್ಕೆ ಮಾತ್ರ ಮಾಡ್ತಾ ಇದ್ದೀನಿ. ಯಾರ್ಯಾರು ಮನೆಗೆ ಬಂದವರಿಗೆ ಕೊಡಲಿಕ್ಕೋಸ್ಕರ ನಾನು ಇಲ್ಲಿ ಪಾಯಸ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಕಾಯಿ ತೊಗೊಂಡು ಬಂದು ಅದರಿಂದ ಪಾಯಸ ಮಾಡಿ ಅದನ್ನು ಮನೆಗೆ ಬಂದವ್ರಿಗೆ ಕೊಡೋವಂಥದ್ದು ನಮ್ಮ ಮನೆ ಪದ್ಧತಿ. ಗಸಗಸೆ ಪಾಯಸ ಮಾಡ್ತಾ ಇದ್ದಿದ್ದರಿಂದ ಗಸಗಸೆ ಫಸ್ಟು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ, ಸ್ವಲ್ಪ ತೆಂಗಿನಕಾಯಿ ಮತ್ತು ಒಂದು 2 ಸ್ಪೂನಷ್ಟು ಅಕ್ಕಿನ ಹುರಿದ್ಬಿಟ್ಟು ಹಾಕಿ ಅದನ್ನು ನುಣ್ಣಗೆ ರುಬ್ಬಿ ಅದನ್ನು ಪಾಯಸ ಮಾಡೋಕ್ಕೆ ಹಾಕಿದ್ದೀನಿ. ಸೊ ಇದಕ್ಕೆ ನೀವು ನೋಡಿದ ಹಾಗೆ ಬೆಲ್ಲ ಕರಗಸು ಇಟ್ಕೊಂಡಿದ್ದು ಮತ್ತು ರುಬ್ಬಿ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸಿ ಅದಕ್ಕೆ ಸ್ವಲ್ಪ ಹಾಲು ಕೂಡ ಹಾಕಿದ್ದೀನಿ. ಹಾಗೆ ಲಾಸ್ಟಲ್ಲಿ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕಿದ್ದು. ಹಾಗೆ ಕೃಷ್ಣಂಗೆ ಎಲ್ಲ ಸ್ವೀಟೇ ಇಟ್ಟರೆ ಸರಿ ಹೋಗಲ್ಲ ಅಂತ ಹೇಳಿ ಸ್ವಲ್ಪ ಖಾರ ಕೂಡ ಮಾಡಬೇಕಲ್ಲ, ಹಾಗಾಗಿ ಚಕ್ಲಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಚಕ್ಲಿ ಮತ್ತು ಸ್ವಲ್ಪ ಕೋಡುಬಳೆ ಕೂಡ ಮಾಡಿಟ್ಟೆ. ನೈವೇದ್ಯಕ್ಕೆಲ್ಲ ಮುಗಿಸೋ ಅಷ್ಟೊತ್ತಿಗೆ ನನಗೆ ಸಾಯಂಕಾಲ 4 ಗಂಟೆ ಆಗೋಯಿತು. ಸೊ ಅಡುಗೆ ಕೆಲಸ, ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ ಅದಾದಮೇಲೆ ಮತ್ತೆ ಪೂಜಾ ರೂಮ್ ಕಡೆ ಹೊರಡ್ತೀನಿ. ಪೂಜಾ ರೂಮ್ಗೆಲ್ಲ ಸ್ವಲ್ಪ ಇದೆಲ್ಲ ಅರೇಂಜ್ ಮಾಡಿ ಇಟ್ಬಿಟ್ಟು ಸೊ ಕೃಷ್ಣನ ಹೆಜ್ಜೆ ಹಾಕಬೇಕಲ್ಲ, ಅದಕ್ಕೋಸ್ಕರ ಈಗ ರೆಡಿ ಮಾಡ್ಕೋತಿದ್ದೀನಿ. ಕೃಷ್ಣನ ಪೂಜೆ ಅಂತಂದ್ರೇ ರಾತ್ರಿ ಹೊತ್ತೆ ಮಾಡ್ತಾರೆ. ಸೊ ತೊಂದರೆ ಇಲ್ಲ, ಸಾಯಂಕಾಲ ಕೂಡ ಮಾಡ್ಬೋದು, ರಾತ್ರಿ ಕೂಡ, ಮಧ್ಯರಾತ್ರಿಲಿ ಕೂಡ ಮಾಡ್ತಾರೆ. 12 ಗಂಟೆ ರಾತ್ರಿನಲ್ಲಿ ಕೂಡ ಭಜನೆ ನಡೀತಾ ಇರುತ್ತೆ, ಪೂಜೆಗಳು ನಡೀತಾ ಇರುತ್ತೆ. ನಮ್ಮ ಮನೆ ಹತ್ರ ಕೂಡ ಕೆಲವು ಕಡೆ ಕೃಷ್ಣನ ಕೂರಿಸಿದ್ರು, ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಸೊ ಇದು ಕೃಷ್ಣನ ಪುಟ್ಟ ಪುಟ್ಟ ಹೆಜ್ಜೆಗಳು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊ ನಮ್ಮನೆಯವ್ರು ಅದೇ ಹೇಳ್ತಾ ಇದ್ರೆ ನಾನು ಬಿಸಿ ಇದ್ದೀನಿ, ನೀವು ಪೂಜೆ ಮಾಡ್ಕೊಳ್ಳಿ ಅಂತ. ನಾನು ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡಬೇಕು ಅನ್ನೋಕ್ಕೋಸ್ಕರ ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಮಕ್ಳು ಕೂಡ ಸ್ವಲ್ಪ ಲೇಟ್ ಆಯ್ತು ಇವತ್ತು ಕಾಲೇಜಿಂದ ಬರೋಷ್ಟೊತ್ತಿಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳ್ಕೊಂಡು ಪೂಜೆ ಮಾಡೋಷ್ಟ್ರಲ್ಲಿ ಸಂಜೆ 7 ಗಂಟೆ ಆಯಿತು. ಪ್ರಿಯಾ ಕ್ಲಾಸಿಕಲ್ ಮ್ಯೂಸಿಕ್ ಕಲಿತಾ ಇರೋದ್ರಿಂದ ನಾನು ಪ್ರತಿ ಹಬ್ಬದಲ್ಲೂ ಒಂದು ಹಾಡೇ ಹಾಡಿಸ್ತೀನಿ. ಈಗ ಕೂಡ ಒಂದು ಭಜನ್ ಮತ್ತು ಒಂದು ಸಂಗೀತ ಹಾಡ್ತಾ ಇದ್ರೆ ಸ್ವಲ್ಪ ಕೇಳಿಸ್ಕೊಂಡು ಬನ್ನಿ. ಸಾರಿ ಡಿಯರ್, ಇದಕ್ಕಿಂತ ನಾನು ಜಾಸ್ತಿ ಕೇಳಿಸೋಕ್ಕಾಗೋದಿಲ್ಲ. ಏಕೆಂದರೆ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಯೂಟ್ಯೂಬಲ್ಲಿ ಹೆಚ್ಚಿಗೆ ಮ್ಯೂಸಿಕ್ ಎಲ್ಲ ಕೇಳಿಸೋ ಹಾಗಿಲ್ಲ. ಆ ಥರ ಏನಾದರೂ ಆಯಿತು ಅಂದರೆ ನಮಗೆ ಕಾಪಿರೈಟ್ ಅಥವಾ ಸ್ಟ್ರೈಕ್ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು 1 ನಿಮಿಷ ಮಾತ್ರ ಕೇಳಿಸೋಕ್ಕೆ ಸಾಧ್ಯ. ಹೀಗೆ ನಮ್ಮದೆಲ್ಲ ಭಜನ್ನು, ಸಂಗೀತ ಅದೆಲ್ಲ ಆದಮೇಲೆ ಒಟ್ಟಿಗೆ ಸೇರಿ ಪೂಜೆ ಮಾಡ್ತೀವಿ. ಪೂಜೆ ಆದಮೇಲೆ ಪ್ರಸಾದ ಎಲ್ಲ ತೊಗೊಂಡು ನಮ್ಮ ಮನೆಯವ್ರು ಸ್ವಲ್ಪ ಕೆಲಸ ಇದರಿಂದ ಹೊರಗಡೆ ಹೊರಟರು.
ಮಕ್ಳ ಕೈಯಲ್ಲಿ ಪೂಜೆ ಮಾಡ್ಸಕ್ ನಂಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಡ್ತೀನಿ. ಅದಾದಮೇಲೆ ಪ್ರಿಯಾನೋ ಅಥವಾ ಹರ್ಷನ ಪೂಜೆ ಮಾಡ್ತಾರೆ. ಪೂಜೆ ಮುಗಿದಾದ್ಮೇಲೆ ಸ್ವಲ್ಪ ಹೊತ್ತು ಭಜನೆ ಕೂಡ ಆಯಿತು. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಡಿಯರ್ ಫ್ರೆಂಡ್ಸ್, ನಮ್ಮ ವಿಶಸ್ಸು ನಿಮಗೆ ತುಂಬ ಲೇಟಾಗಿ ಸಿಗ್ತಾ ಇದೆ. ಸೊ ನನಗೆ ನನ್ನ ವಿಡಿಯೋ ಮೂಲಕ ಮಾತ್ರನೇ ನಿಮಗೆ ವಿಶ್ ಮಾಡೋಕ್ಕೆ ಸಾಧ್ಯ ಆಗಿದ್ದರಿಂದ ನಾನು ಯಾವಾಗ ವಿಡಿಯೋ ಹಾಕ್ತೀನಿ ಅವಾಗ ನಿಮ್ಗೆ ತಲುಪ್ತಾ ಇದೆ ಅಷ್ಟೇ, ಸಾರಿ. ಹಾಗೆ ಪ್ರತಿ ವರ್ಷ ಹೀಗೆ ನೀವು ಕೂಡ ಸಂತೋಷವಾಗಿ ಹಬ್ಬಗಳನ್ನ ಆಚರಿಸಿ. ಮನೇಲಿ ಪೂಜೆ ಮುಗಿಸ್ಕೊಂಡು ಮನೆ ಹತ್ರ ಕೃಷ್ಣನ ಕೂರಿಸಿರೋ ಹತ್ರ ಹೋಗಿದ್ವಿ. ಇದು ಇಸ್ಕಾನ್ ಟೆಂಪಲ್ ಕಡೆಯಿಂದನೇ ಬಂದು ಕೃಷ್ಣನ ಕೂರಿಸಿ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿ ಭಜನ್ನು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಎಲ್ಲ ಇತ್ತು. ಮಧ್ಯಾಹ್ನ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಎಲ್ಲ ಮುಗ್ದೋಗಿತ್ತು. ಸಾಯಂಕಾಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು, ಸ್ವಲ್ಪ ಹೊತ್ತು ಭಜನ್ ಕೂಡ ನಡೀತು. ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಪ್ರಸಾದ ತಗೊಂಡು ಆಮೇಲೆ ಬಂದ್ವಿ. ಕೃಷ್ಣನ ಬಾಲಲೀಲೆಗಳು ಹೇಗೆಲ್ಲ ನಡೆಯುತ್ತೋ ಹಾಗೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಸ್ವಲ್ಪ ಹೊತ್ತಾಗೆ ಕೂತ್ಕೊಂಡಿದ್ವಿ. ಹಾಗೆ ಮನೆಗೆ ಬರೋದು ತುಂಬ ಲೇಟಾಗಿತ್ತು ಕೂಡ. ಅವತ್ತು ನೈಟ್ ಪೂಜೆಗಳು ನಡೀತಾನೆ ಇತ್ತು, ಹಾಗೆ ಇಲ್ಲಿ ಭಜನೆಲ್ಲ ನಡೀತಾ ಇತ್ತು. ಇದು ಇಸ್ಕಾನ್ ಟೆಂಪಲ್ ಕಡೆಯಿಂದ ಬಂದು ಅರೇಂಜ್ ಮಾಡಿದ್ರಿಂದ ತುಂಬ ಚೆನ್ನಾಗಿ ಮಾಡಿದರು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬಲ್ಲ.